ಫಲ್ಗುಣಿ ಮಂಗಳೂರಿನ ಜೀವನದಿ ಸದ್ಯ ಬೃಹತ್ ಕೈಗಾರಿಕೆಗಳು ಬಿಡುವ ತ್ಯಾಜ್ಯದಿಂದ ಜೀವನದಿ ವಿಷಯುಕ್ತವಾಗಿ ಮಾರ್ಪಾಡಾಗಿದೆ. ಜಲಚರಗಳು ಜೀವ ಉಳಿಸಲು ಒತ್ತಾಡಿದ್ರೆ ಇನ್ನು ಕ್ಯಾನ್ಸರ್ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಜನರನ್ನ ಹೈರಾಣಾಗಿಸಿದೆ. ಇನ್ನು ತ್ಯಾಜ್ಯ ಬಿಡದಂತೆ ಎನ್ಜಿಟಿ ಆದೇಶ ಇದ್ರೂ ಕೂಡ ಜಿಲ್ಲಾಡಳಿತ ನಿಯಮವನ್ನ ಇಲ್ಲಿ ಉಲ್ಲಂಘಿಸಿದೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇದು ಮಂಗಳೂರಿನ ಜೀವನದಿ ಫಲ್ಗುಣಿ. ಸದ್ಯ ಫಲ್ಗುಣಿ ನದಿ ನೀರು ಕಡು ಕಪ್ಪು ಬಣ್ಣಕ್ಕೆ ತಿರುಗಿ ವಿಷಕಾರಿಯಾಗಿ ಬದಲಾಗಿದೆ. ಮಂಗಳೂರಿನ ಜೋಕಟ್ಟೆ ಬೈಕಂಪಾಡಿ ಭಾಗದ ಬೃಹತ್ ಕೈಗಾರಿಕೆಗಳು ತ್ಯಾಜ್ಯವನ್ನ ಕೊಳವೆಗಳ ಮೂಲಕ ತೋಕೂರು ಹಳ್ಳಕ್ಕೆ ಬಿಡಲಾಗುತ್ತಿದೆ. ತೋಕೂರು ಹಳ್ಳದ ಮೂಲಕ ಫಲ್ಗುಣಿ ನದಿ ಸೇರುತ್ತಿದೆ. ಇದರಿಂದ ಜಲಚರಗಳು ಸಾವನ್ನಪ್ಪುತ್ತಿವೆ. ಅಲ್ಲದೆ ಇಡೀ ಊರೇ ದುರ್ನಾತ ಬೀರುತ್ತಿದ್ದು ಜನ ಸಾಂಕ್ರಾಮಿಕ ರೋಗಗಳಿಂದ ಬಳಲುತ್ತಿದ್ದಾರೆ. ಮೀನು ಹಿಡಿಯೋರು ಹಿಡಿದ್ರು ಅದನ್ನು ತಿನ್ನುವರಿಲ್ಲ. ಆ ಥರ ಸೀಮಾನ್ಯ ವಾಸನೆ ಉಂಟು ಹಿಡಿದು. ಮತ್ತು ಎಲ್ಲ ಜನರು ಇಲ್ಲಿ ಶ್ವಾಸಕೋಶ ಜಮ್ಮು ಕ್ಯಾನ್ಸರ್ ಎಲ್ಲ ಸಾಯ್ತಾ ಇದ್ದಾರೆ. ಒಂದೇ ಸಲ ಈ ಅವರಿಗೆ ಏನು ಬೇಕಾದರೂ MRP ಇದು ಬೇಕು. ನಮಗೆ ನಮ್ಮದು ಬದುಕೊಂಡು ನಾವು ಜಿಲ್ಲಾಧಿಕಾರಿ ಹತ್ರ ಹೇಳೋದು. ಅವರು ಒಂದೇ ಸಲ ಇದು ಗ್ಯಾಸ್ ಬಿಟ್ಟು ಎಲ್ಲ ಸಾಯಿಸಿಬಿಟ್ಟು ಸುತ್ತಮುತ್ತ ಎಲ್ಲ ಗ್ಯಾಸು. ನಮ್ಮ ಊರಲ್ಲಿ ಸುತ್ತಮುತ್ತ ಗ್ಯಾಸು, ಪಾಯ್ಸನ್ ನೀರು ಇದು. ತ್ಯಾಜ್ಯ ಬಿಡುವ ವಿಚಾರವಾಗಿ ಹಿಂದೆ ಸಾಕಷ್ಟು ಹೋರಾಟ ನಡೆದಿತ್ತು. ಬಳಿಕ ಸುಪ್ರೀಂ ಕೋರ್ಟ್ ಹಸಿರು ಪೀಠದ ನಿಯೋಗ ಪರಿಶೀಲನೆ ನಡೆಸಿ ಜಿಲ್ಲಾಡಳಿತ ಹಾಗೂ ಪರಿಸರ ಇಲಾಖೆ ಅಧಿಕಾರಿಗಳಿಗೆ ತ್ಯಾಜ್ಯ ನದಿಗೆ ಸೇರದಂತೆ ಕ್ರಮ ಕೈಗೊಳ್ಳುವಂತೆ ಆದೇಶ ನೀಡಿತ್ತು. ಆದರೆ ಇದೀಗ ಮತ್ತೆ ಫಲ್ಗುಣಿ ನೀರು ಹದಗೆಟ್ಟಿದೆ. ಇಷ್ಟಾದರೂ ಜಿಲ್ಲಾಡಳಿತ ಮಾತ್ರ ಮೌನವಾಗಿದೆ. ಈ MRPL ಬಂದ ಆರಂಭದ ದಿನದಿಂದಲೇ ಜನರ ಹೋರಾಟ ಇತ್ತು. ಇವರು ಪರಿಸರವನ್ನು ಕೊಲ್ತಾರೆ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಬಂದ ಕಂಪನಿ ನಮಗೆ ಕೊಟ್ಟದ್ದು ಈ ರೀತಿಯ ರೋಗ ರುಜಿನಗಳು, ಮಾಲಿನ್ಯ ಮಾತ್ರ. ಅದರಲ್ಲಿಯೂ ಕೂಡ ಇವರ ಕೋಕ್ ಸಲ್ಫರ್ ಯೂನಿಟ್ ಇಲ್ಲಿ ಈ ಭಾಗದಲ್ಲಿ ಆರಂಭ ಆದಮೇಲೆ ಇಲ್ಲಿಯ ಸುತ್ತಲ ಜೋಕಟ್ಟೆ, ತೋಕೂರು, ಬಜಿಪ್ಪೆ, ಕಲವಾರು, ಕೆಂಜಾರು ಈ 10 ಗ್ರಾಮಗಳ ಗ್ರಾಮಸ್ಥರ ಸಾವಿರಾರು ಸಂಖ್ಯೆಯಲ್ಲಿರುವಂಥ ಗ್ರಾಮಸ್ಥರ ಬದುಕು ನರಕ ಸದೃಶ ಆಗಿದೆ. ಕ್ಯಾನ್ಸರ್ ಸಂಖ್ಯೆ ಏರ್ತಾ ಇದೆ. ಶ್ವಾಸಕೋಶ ಮತ್ತು ಚರ್ಮದ ಕಾಯಿಲೆ ಇಲ್ಲದಿರೋರು ಯಾರೂ ಇಲ್ಲ ಅನ್ನುವಂಥದ್ದಿದೆ. ಇತ್ತ ತೋಕೂರು ಭಾಗದ ಜನ ಜಿಲ್ಲಾಡಳಿತದ ಮೌನದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶೀಘ್ರದಲ್ಲೇ ಕ್ರಮ ಕೈಗೊಂಡು ತ್ಯಾಜ್ಯ ನೀರನ್ನು ಬಿಡುವುದನ್ನು ಸಂಪೂರ್ಣ ನಿಲ್ಲಿಸಬೇಕು, ಇಲ್ಲದೇ ಇದ್ರೆ ದೊಡ್ಡ ಹೋರಾಟ ನಡೆಸುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, ರಿಪಬ್ಲಿಕ್ ಕನ್ನಡ, ಮಂಗಳೂರು.